ಹಾಯ್ ಹಲೋ ನಮಸ್ತೆ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ಫ್ರೈಡೇ ಸೆಪ್ಟೆಂಬರ್ 15th. ಸೊ ಇವತ್ತು ನಾನು ಬ್ಯಾಕ್ ಪ್ಯಾಕ್ ಎಲ್ಲ ಮಾಡಿಕೊಂಡು ಎಲ್ಲಿಗೋ ಹೊರಟಿದ್ದೀನಿ. ಎಲ್ಲಿಗೆ ಹೊರಟಿದ್ದೀನಿ ಅನ್ನೋದು ಗೊತ್ತಾದರೆ ಯು ವಿಲ್ ಬಿ ವೆರಿ ಹ್ಯಾಪಿ ಆ್ಯಂಡ್ ಐ ವಿಲ್ ಪ್ರಾಮಿಸ್ ಯು ದ್ಯಾಟ್ ಈ ಒಂದು ವೀಕ್ಲಿ ವ್ಲಾಗನ್ನು ಯು ಆರ್ ಗೋಯಿಂಗ್ ಟು ಎಂಜಾಯ್ ಮೋರ್ ದೆನ್ ಎನಿಥಿಂಗ್. ಪಿಂಕಿ ಪ್ರಾಮಿಸ್ ಆಯಿತಾ? ಸೊ ಎಲ್ಲಿಗೆ ಹೊರಟಿದ್ದೀನಿ, ಏನು ತೋರ್ಸಕ್ಕಿದ್ದೀನಿ, ಎಲ್ಲದನ್ನ ತಿಳ್ಕೋಬೇಕು ಅಂತಂದರೆ ಸ್ಟೇ ಟ್ಯೂನ್ಡ್. ಗುಡ್ ಮಾರ್ನಿಂಗ್ ಫ್ರಮ್ ಶಿರ್ಸಿ. ಇವತ್ತು 16th ಸೆಪ್ಟೆಂಬರ್, ಸ್ಯಾಟರ್ಡೇ. ಬಟ್ ನಿಮ್ಮ ಸ್ಯಾಟರ್ಡೇಗೂ ನನ್ನ ಸ್ಯಾಟರ್ಡೇಗೂ ತುಂಬ ಡಿಫ್ರೆನ್ಸ್ ಇದೆ. ಎಷ್ಟು ಡಿಫ್ರೆನ್ಸ್ ಇದೆ ಅನ್ನೋದನ್ನು ಆಪ್ಯಾಯಮಾನೋ ಮೃತಾಯ ಸೋಮದ ವಿಶ್ರವಾಗು ಸುತ್ತಮಾನದೇಶ್ವ ಇತಿ ದ್ವಾಭ್ಯಾಂ ಅಮ್ಯನ್ಮಾತ್ಮನೋ ವಿಂದಾಭೂತಗ್ನಿ ಸತ್ಪುನರಾ ಜಾತವೇ ದಾವಚ ಶನಿ ಸ್ವಾಹ ಓಂ ಪುನರಗ್ನಿ ಶಕ್ತಿ. ಸೊ ಏನಪ್ಪ ವಿಷಯ ಅಂತಂದರೆ, ಇವತ್ತು ಒಂದು ವಿನಾಯಕ ಶಾಂತಿಯನ್ನು ಮಾಡಿಸಿದ್ವಿ. ಈ ಮಂತ್ರಿಸಿರುವಂತಹ ದಾರ ಅದಕ್ಕೆ ಗಣೇಶನ ಹಬ್ಬ ಬೇರೆ ಬರ್ತಾ ಇದೆ, ಜೊತೆಗೆ ನಮ್ಮ ಫ್ಯಾಮಿಲಿಯ ಪುರೋಹಿತರು ಅದನ್ನು ರೆಕಮೆಂಡ್ ಮಾಡಿದ್ರು. ಸೊ ಇದಕ್ಕಿಂತ ಒಳ್ಳೆ ಒಕೇಶನ್ ಅಂತ ಏನೂ ಇರೋದಿಲ್ಲ. ಸೊ ನನಗಂತೂ ಸಖತ್ ಖುಷಿ ಆಯಿತು, ಹೋಮ ಮಾಡಿ ಯಾಗ ಮಾಡಿ. ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಸೆಪ್ಟೆಂಬರ್ 17th, ದೊಡ್ಡಪ್ಪನ ಬರ್ತ್ಡೇ. ನಾನು ಟೆಲ್ಪತಿಯಲ್ಲಿ ಹ್ಯಾಪಿ ಬರ್ತ್ಡೇ ದೊಡ್ಡಪ್ಪ ಅಂತ ಹೇಳಿಬಿಟ್ಟು ಇವಾಗ ಚೌತಿ ಹಬ್ಬಕ್ಕೆ ಕೆಲವೊಂದಷ್ಟು ವೆರಿ ಇಂಪಾರ್ಟೆಂಟ್ ವಸ್ತುಗಳು ಬೇಕಾಗತ್ತೆ. ನೇಚರಲ್ಲಿ ಸಿಗೋದು, ಅದನ್ನು ಫಲವಳಿಗೆ ಅಂತ ಹೇಳ್ತಾರೆ. ಅದು ನಮ್ಮೂರಿನ ಬೆಟ್ಟ, ಬ್ಯಾಣ, ಗುಡ್ಡ, ಬೇಸಿಕಲಿ ಜನ ಇಲ್ದೋಗಿರೋ ಜಾಗದಲ್ಲಿ ಸಿಗುತ್ತೆ. ನಾನು ನನ್ನ ಜ್ಯುವೆಲ್ರಿ ಕಲೆಕ್ಷನ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ನಮ್ಮೂರು ಮಳೆ ಹಾಗೆ ಬೆಟ್ಟ ಬ್ಯಾಣ ಎಲ್ಲ ತೋರಿಸ್ತೀನಿ ಅಂತ. ಸೊ ಐ ಆಮ್ ಕೀಪಿಂಗ್ ಮೈ ಪ್ರಾಮಿಸ್ ಟುಡೇ. ಸ್ಟೇ ಟ್ಯೂನ್ಡ್. ಈಗ ನಾವು ಹೋಗ್ತಾ ಇರೋದು ನನ್ನ ಸ್ವಂತ ದೊಡ್ಡಪ್ಪನ ಕೊಟ್ಟಿಗೆಗೆ. ಬನ್ನಿ, ಯಾರ್ಯಾರಿದ್ದಾರೆ ತೋರಿಸ್ತೀನಿ. ಇಲ್ಲಿ ನೋಡಿ, ಅಂಬಾ ಅಂಬಾ ಪುಟಾಣಿ ಪುಟಾಣಿ. ಇಲ್ಲೊಂದು ಪುಟಾಣಿ ಇದೆ, ಕತ್ಲಲ್ಲಿ ಕಾಣಿಸ್ತಿಲ್ಲ. ಅದು ಇದು ಕೊಟ್ಟಿಗೆ. ಕುಣಕುಂದ, ಇದು ನಮ್ಮ ತೋಟ. ಇದು ತೋಟದ ಸ್ಟಾರ್ಟಿಂಗ್ ಪೋರ್ಷನ್. ಸೊ ನಮ್ಮೂರ್ ಕಡೆ ಅಲ್ಲ, ಯೂಶುವಲ್ ಆಗಿ ಅಡಿಕೆ ಬೆಳೆ ಅನ್ನೋದು ಮೇನ್ ಸೋರ್ಸ್ ಆಫ್ ಇನ್ಕಮ್. ಏನ್ ಸೂಪರ್ ಆಗಿ ಕಾಣಿಸ್ತಿದೆ, ವಾವ್. 2 months ಇಂದ ಜಾಸ್ತಿ ಮಳೆ ಬಂದಿರಲಿಲ್ಲ, ಆಯ್ತಾ. ಬೆಂಗಳೂರಲ್ಲಿ ಹೆಂಗ್ ವೆದರ್ ಇತ್ತು ಹಾಗೆ ಇತ್ತು. ಬಟ್ ಇವತ್ತು ನಾನು ಬರ್ತೀನಿ, ಬ್ಲಾಗ್ ಮಾಡ್ತೀನಿ, ನಿಮ್ಗೆಲ್ಲ ತೋರಿಸ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಳೆ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಬಟ್ ಐ ಆಮ್ ಲವಿಂಗ್ ಇಟ್. ವಾವ್. ಓಕೆ, ಇವಾಗ ನಾವು ಫಲವಳಿಗೆಗೆ ಅಂತ ಒಂದು ಕಂಚಿಕಾಯಿ, ಒಂದಲ್ಲ 2, ಇನ್ನು ಸುಮಾರು ಅಪ್ಪ ಕೊಯ್ತಿದ್ದಾರೆ. ಅಲ್ಲೊಂದಿದೆ, ಕೈಯಲ್ಲೊಂದಿದೆ. ಇದನ್ನ ತಗೊಂಡು ಫಲವಳಿಗೆ ಕಟ್ತೀವಿ. ಹೇಗೆ ಕಟ್ತೀವಿ ಅನ್ನೋದನ್ನ ಸ್ಟೇಡಿಯಂ ಹಾಕೋ. ಜಾಯಿಕಾಯಿ ಸಿಕ್ತಿವಾಗ ಮುಂದಿನ ಹಂಟಿಗೆ ಹೋಗೋಣ. ಬೈ ದ ವೇ, ನಾನು ವೀಕ್ಲಿ ಬ್ಲಾಗನ್ನ ಬಿಟ್ಟು ಬರೇ ಗದ್ದೆ, ತೋಟ, ಊರು ಇಂಥದ್ದನ್ನೆಲ್ಲ ಮಳೆ ಬೇಸಿಕಲಿ ಮಳೆ ಇದನ್ನ ತೋರ್ಸಕ್ಕೆ ಅಂತ ಒಂದು ಸಪ್ರೇಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಸಪ್ರೇಟ್ ಆಗಿರುವಂಥ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಡೀಟೇಲ್ಡ್ ಆಗಿ ಇರುತ್ತೆ. ಇದು ಫಸ್ಟು ಅಪ್ಲೋಡ್ ಆಗುತ್ತೋ ಅದು ಫಸ್ಟ್ ಅಪ್ಲೋಡ್ ಆಗುತ್ತೋ ಹ್ಯಾವ್ ನೋ ಐಡಿಯಾ. ಬಟ್ ಎರಡನ್ನೂ ನೋಡಿ, ಯು ವಿಲ್ ಲವ್ ಇಟ್. ಪೆಪ್ಪರ್ ಸ್ಟಾರ್ಟಿಂಗಲ್ಲಿ ಹೀಗಿರುತ್ತೆ. ಆಮೇಲೆ ಸ್ವಲ್ಪ ದೊಡ್ಡ ಆದಮೇಲೆ ಈ ರೀತಿ ಆಗುತ್ತೆ. ಇದನ್ನು ಪೂರ್ತಿ ಬೆಳೆದಿಲ್ಲ, ಫುಲ್ ಬೆಳೆದಾದ್ಮೇಲೆ ಇದು ಸ್ವಲ್ಪ ರೆಡ್ ಆ್ಯಂಡ್ ಬ್ಲ್ಯಾಕ್ ಟರ್ನ್ ಆದಮೇಲೆ ಅದು ಆ ರೀತಿ ಆಗೋಕ್ಕಿಂತ ಮುಂಚೆನೇ ಕಟ್ ಮಾಡಿ ಅದನ್ನು ಸನ್ ಡ್ರೈ ಮಾಡ್ತಾರೆ. ಇದನ್ನು ನೋಡಿರಬಹುದು ಮ್ಯಾಕ್ಸಿಮಮ್, ಆದರೂ ಯಾರು ನೋಡಿಲ್ಲ ಅಂತ ಅವ್ರಿಗೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಅಡಿಕೆ. ದುಡ್ಡು ಬರೋದೇ ಇದರಿಂದ, ಬಿದ್ದಿರೋದ್ರಿಂದ ಇಲ್ಲ, ಅಡಿಕೆ ಮರದ ಮೇಲೆ ಯಾವ್ದಿರುತ್ತೋ ಅದರಿಂದ ಪೈಸಾ. ಓ, ಇವಾಗ ಇಲ್ಲಿ ಬ್ರಿಡ್ಜ್ ಥರ ಎಲ್ಲ ಮಾಡಿದಾರೆ, ಆಯ್ತಾ. ನಾನು ಚಿಕ್ಕಲ್ಲಿರ್ಬೇಕಿದ್ರೆ ಇಲ್ಲಿ ಸಂಕ ಇರ್ತಿತ್ತು, ಫುಲ್ ಒಂಥರ ಅಡ್ವೆಂಚರ್ ಆಗ್ತಿತ್ತು ಇಲ್ಲಿಗೆ ಹೋಗೋಕ್ಕೆ.
ಬಿಕ್ಕೆ ಹಣ್ಣು ಆಗಿಲ್ಲ, ಆಗುತ್ತೆ. ನೆಕ್ಸ್ಟ್ ದೀಪಾವಳಿ ಟೈಮ್ಗೆ ಆಗಿರುತ್ತಿದು. ಇದನ್ನ ಕರ್ಕಿ ಜಡ್ಡು ಅಂತ ಕರೀತಾರಂತೆ. ಈ ರೀತಿ ನೆಲದಲ್ಲಿ ಬೆಳೆಯೋದು ಇದು ಕ್ರೀಪರ್. ಬೇಸಿಕಲಿ ದಿಸ್ ಇಸ್ ಅ ಕ್ರೀಪರ್. ನಂಗೆಲ್ಲ ಹುಲ್ ಥರನೇ ಕಾಣಿಸ್ತಾ ಇದೆ. ಹಿಂಗಿಡಿ. ಓಕೆ, ಇದು ಫಲವಳಿಗೆಗೆ ವೆರಿ ಇಂಪಾರ್ಟೆಂಟ್ ಅಲ್ದನ ಇದು. ಕಟ್ಲೇಬೇಕು. ಈಗ ಬೆಟ್ಟವನ್ನು ಇಳಿದು ಮತ್ತೆ ನಾವು ಇನ್ನೊಂದು ತೋಟಕ್ಕೆ ಹೋಗ್ತೀವಿ. ಇದನ್ನು ಅಡ್ಸರ ಅಂತ ಕರೀತಾರೆ. ನಾನು ಆಲ್ಮೋಸ್ಟ್ ಬಿದ್ದಿದ್ದೆ. ಓಕೆ, ಇವಾಗ ಇನ್ನೇನೋ ತೋರಿಸ್ತೀನಿ ಆಯಿತಾ. ಇದು ನೋಡೋಕೆ ರುದ್ರಾಕ್ಷ ಥರ ಇದೆ, ಬಟ್ ಇದು ಗಾಳಿ ಗಿಡ ಅಂತ ಹೇಳ್ತಾರೆ. ನೋಡಿ, ನೋಡೋಕೆ ರುದ್ರಾಕ್ಷ ಥರನೇ ಇದೆ, ಬಟ್ ಇದು ರುದ್ರಾಕ್ಷ ಅಲ್ಲ, ಗಾಳಿ ಗಿಡ ಅಂತ ಹೇಳ್ತಾರೆ. ಆ ಗಾಳಿ ಗಿಡಕ್ಕೆ ಬರೋ ಕಾಯಿ ಇದು ನೋಡಿ, ಡೂಪ್ಲಿಕೇಟ್ ರುದ್ರಾಕ್ಷ. ಇದು ಇನ್ನೊಂದು ತೋಟ. ಈ ತೋಟ ರಾಶಿ ಹಳೇದಾಯ್ತಾ ಅಪ್ಪ? ಇದೆಷ್ಟು ಹಳೇದಾ ಈ ತೋಟ? ಎಲ್ಲ ಎಷ್ಟು ಹಳೇದು ಈ ತೋಟ? ಎಷ್ಟು ಹಳೇದು ಇದು? 100 ವರ್ಷ ಗಟ್ಟಲೆ, 100+ ಇಯರ್ಸ್ ಓಲ್ಡ್. ಓಕೆ, ಈ ಶಂಕ ಗಟ್ಟಿ ಇಲ್ವಾ? ಓಕೆ, ನನಗಿಂತ ಜಾಸ್ತಿ ನೀನೇ ಮಾತಾಡ್ದಲ್ಲ ವ್ಲಾಗಲ್ಲಿ. ಇನ್ನೊಂದು ಸಂಕದ ಮೇಲೆ ಇವಾಗ ಇಲ್ಲಿ ಬೀಳುವಂಥ ಚಾನ್ಸಸ್ ಜಾಸ್ತಿ ಇದೆ, ಹಾಗಾಗಿ ಹುಷಾರಾಗಿ ಹೋಗೋಣ. ಓಕೆ, ಇವತ್ತು ಸೆಪ್ಟೆಂಬರ್ 18 ಮಂಡೇ. ಇವತ್ತು ಒಂದು ಬ್ರ್ಯಾಂಡ್ಗೆ ಶೂಟ್ ಮಾಡೋಣ ಅಂತ ರೆಡಿಯಾಗಿ ಫುಲ್ ನ್ಯಾಚುರಲ್ ಲೈಟಿಂಗಲ್ಲಿ, ನ್ಯಾಚುರಲ್ ಬ್ಯಾಕ್ಗ್ರೌಂಡಲ್ಲಿ ಕೂತಿದ್ದೀನಿ. ಲಕ್ಕಿ ಬ್ರ್ಯಾಂಡ್. ಹಲೋ, ಗುಡ್ ಮಾರ್ನಿಂಗ್ ಆ್ಯಂಡ್ ಹ್ಯಾಪಿ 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 ಗಣೇಶ ಹಬ್ಬ. ಇವತ್ತು ಡೇಟ್ ಬಂದು ಸೆಪ್ಟೆಂಬರ್ 19. ನಾನೇನಕ್ಕೆ ಹಬ್ಬದ ದಿನ ಇಲ್ಲಿ ಓಡಾಡ್ತಿದ್ದೀನಿ ಅಂತ ಅಂದ್ಕೊಳ್ತಿದ್ದೀರಾ ಅಂತಂದರೆ, ಸೊ ವಾಪಸ್ ಹೋಗೋಕ್ಕೆ ಟಿಕೆಟ್ ಬುಕ್ ಮಾಡಬೇಕು ಅಂತಂದರೆ ಪ್ರಾಪರ್ ನೆಟ್ವರ್ಕ್ ಕನೆಕ್ಷನ್ ಬೇಕು. ಬೆಟ್ಟದ ಮೇಲೆ ಸಿಗುತ್ತೆ ಅದು. ಎನಿವೆ, ಹೋಗಿಂತ ಮುಂಚೆ ಹಬ್ಬ ಮಾಡೋದು ವೆರಿ ಇಂಪಾರ್ಟೆಂಟ್. ಹಬ್ಬದಲ್ಲಿ ನಾನು ಆವಾಗ ನಿಮಗೆ ತೋರಿಸ್ದೆ ಅಲ್ಲ, ಏನೇನೋ ತಂದಿದ್ವಿ ನಾವು ಬೆಟ್ಟದಿಂದ, ಕಾಡಿಂದ, ತೋಟದಿಂದ. ಫಲವಳಿಗೆಯನ್ನು ಹೇಗೆ ಕಟ್ತಾರೆ, ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನು ಇವತ್ತಿನ ಈ ಒಂದು ವೀಕ್ಲಿ ವ್ಲಾಗಲ್ಲಿ ತೋರಿಸ್ತೀನಿ. ಬೈ ದ ವೇ, ಯಾರು ವೀಕ್ಲಿ ವ್ಲಾಗ್ ನೋಡಿರ್ತೀರ ಅಂಥವ್ರು ದಯವಿಟ್ಟು ತೋಟದ ವ್ಲಾಗನ್ನು ಕೂಡ ನೋಡಿ. ಯು ವಿಲ್ ಲವ್ ಇಟ್. ಇವಾಗ ಏನು ನೋಡ್ತಿದ್ದೀರಾ, ಇದೆಲ್ಲದನ್ನು ಫಲವಳಿಗೆ ಅಂತ ಹೇಳ್ತಾರೆ. ಯೂಶ್ವಲ್ ಆಗಿ ಎಲ್ಲ ವೆಜಿಟೇಬಲ್ಲು. ಮೊನ್ನೆ ನಾನು ತೋಟಕ್ಕೆ ಕರ್ಕೊಂಡು ಹೋದಾಗ ನಿಮ್ಮನ್ನು ಇದನ್ನು ತೊಗೊಂಬಂದಿದ್ವಿ, ಇದನ್ನು ತೊಗೊಂಬಂದಿದ್ವಿ, ಇದನ್ನು ತೊಗೊಂಬಂದಿದ್ವಿ, ಮತ್ತು ಇದನ್ನು ತೊಗೊಂಬಂದಿದ್ವಿ. ಇದೆಲ್ಲ ಮನೆ ಹತ್ರನೇ ಇದ್ದಿದ್ದು. ಪ್ಲಸ್ ಇದು ವೆರಿ ಇಂಪಾರ್ಟೆಂಟ್, ಇದನ್ನು ಗೌರಿ ಹೂವು ಅಂತ ಕರೀತಾರೆ, ಇದನ್ನು ಕಟ್ಟಲೇಬೇಕು. ಇದನ್ನು ಕರ್ಕಿ ಜಡ್ಡು ಅಂತ ಹೇಳ್ತಾರೆ, ಇದನ್ನು ಸಹ ತೋರಿಸಿದ್ದೆ. ಇದೆಲ್ಲ ಏನಪ್ಪ ಅಂತಂದರೆ, ಗೌರಿ ಬಂದ ತಕ್ಷಣ ಈ ಎಲ್ಲ ವಸ್ತುನಲ್ಲಿ ಗೌರಿಯ ಅಂಶ ಇರುತ್ತೆ ಅಂತ ಹೇಳಿಬಿಟ್ಟು ಇದನ್ನು ಈ ರೀತಿ ಕಟ್ಟಿ, ಇವಾಗ ಹೆಂಗೆ ಕಟ್ತಾರೆ ಅನ್ನೋದನ್ನು ತೋರಿಸ್ತೇನೆ ರೀ. ಇದು ಫಲವಳಿಗೆ. ಫಲವಳಿಗೆ ಕಟ್ಟಾದ್ಮೇಲೆ ಹೀಗೆ ಕಾಣಿಸುತ್ತೆ. ಅಲ್ಲಿದೆ ಅಲ್ಲ, ಅದನ್ನ ದರ್ಬೆ ಅಂತ ಕರೀತಾರೆ. ನೀವು ಯಾವುದೇ ಪೂಜೆ ವಿಧಾನ ಮಾಡಬೇಕು ಅಂತಂದ್ರೆ ಅದ್ರದ್ದು ಒಂದು ಉಂಗುರ ಹಾಕೊಂಡು ಮಾಡಲೇಬೇಕು.
ಇದೆಲ್ಲ ಇವಾಗ ನೀವು ನೋಡಿರೋದನ್ನು ಕಟ್ಟಿ ರೆಡಿ ಮಾಡಿ ಆಯಿತು. ಕತ್ತಲಿ ನಂದು ಹತ್ತಿಬಿಡವ ಅದನ್ನೇ ಹಚ್ಚದ ಇದು ಹತ್ತಲ್ಲಿವರೆಗೂ ಬಿಡ್ತೀನಲ್ಲ ಈಗ ನೋಡು. ಪ್ಲಾಸ್ಟಿಕ್ ಹಚ್ಚೋದಿಗೆ ಇವಾಗ ಮಡಿಯಲ್ಲಿ ನಮ್ಮ ಗಣುಗೆ ನೈವೇದ್ಯ ಮಾಡಬೇಕು ಅಂತ ಚಕ್ಲಿ ಸುತ್ತಾ ಇದ್ದೀನಿ. ಬೈ ದ ವೇ, ಕೆಲವು ಜನ ನೀವು ಇನ್ಸ್ಟಾಗ್ರಾಮಲ್ಲಿ ನಾನು ರೆಸಿಪಿದು ಅಥವಾ ಯಾವುದಾದ್ರೂ ಅಡುಗೆ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ಅಡುಗೆ ಮಾಡೋಕ್ಕೂ ಬರುತ್ತಾ ಅಂತ ಏನೋ ಶಾಕ್ ಆದಂಗೆಲ್ಲ ಕ್ವೆಶ್ಚನ್ ಕೇಳ್ತೀರಪ್ಪ. ಫಸ್ಟ್ ಆಫ್ ಆಲ್ ನನಗೆ ಎಲ್ಲ ರೀತಿ ಅಡುಗೆ ಮಾಡೋದು ಹಾಗೆ ಅದನ್ನು ಕಲ್ತ್ಕೊಳ್ಳೋದು ಇದು ಎರಡೂ ಕೂಡ ಸಖತ್ ಇಷ್ಟ. ಆದರೆ ಅದನ್ನೇ ಮಾಡ್ಕೊಂಡಿರಬೇಕು ಅಂತಲ್ಲ, ಬಟ್ ವಿ ಶುಡ್ ಬಿ ಇನ್ ಅ ಕಂಡೀಷನ್ ಟು ಪ್ರೊಪೋಗೇಟ್ ಫಾರ್ ನೆಕ್ಸ್ಟ್ ಜನ್ರೇಷನ್. ಆ್ಯಂಡ್ ನಮಗೂ ಗೊತ್ತಿರಬೇಕಲ್ವಾ ನಮ್ಮ ಕಲ್ಚರ್ ಏನು, ಅದು ಹೆಂಗೆ ರೆಡಿ ಮಾಡ್ತೀವಿ, ಇದೆಲ್ಲ ತಿಳ್ಕೊಂಡಿರಬೇಕು. ನಾಟ್ ನೆಸೆಸರಿ ನೀವು ಎಲ್ಲ ಟೈಮು ಮಾಡಬೇಕಂತ, ಬಟ್ ಗೊತ್ತಿರಬೇಕು. ಪ್ರತಿಯೊಂದು ವಿದ್ಯೆ ಗೊತ್ತಿರಬೇಕು ಅಷ್ಟೇ. ಪ್ಲಸ್ ನಾನು ಚಿಕ್ಕ ವಯಸ್ಸಿಂದನೂ ಕೂಡ ನಮ್ಮಮ್ಮ ಏನು ಮಾಡ್ತಿದ್ರು ಅಂತಂದರೆ ಪುಟ್ಟ ಈ ಮಿನಿಯೇಚರ್ಸ್ ಇರುತ್ತಲ್ವ, ಚಿಕ್ಕ ವಡೆ, ಚಿಕ್ಕ ಚಕ್ಲಿ, ಅಥವಾ ಚಿಕ್ಕದಾಗಿ ದೋಸೆ, ಅಥವಾ ಚಿಕ್ಕದಾಗಿ ಚಪಾತಿ, ಇದೆಲ್ಲ ನಂಗೆ ನಾನೇ ಮಾಡ್ಕೊಳ್ಳಿ ಅಂತ ಬಿಡ್ತಾಯಿದ್ರು. ಆ ರೀತಿಯಿಂದನೂ ಮಕ್ಕಳು ಆನ್ ದರ್ ಓನ್ ಕಲ್ತ್ಕೋತಾರೆ. ಹಲ್ವಳಿಗೆ ಕಟ್ಟಾಯಿತು, ದೇವರು ಪೂಜೆಗೆ ರೆಡಿ ಆಯಿತು. ಹಾಗೆ ದೇವರಿಗೆ ನೈವೇದ್ಯಕ್ಕೆ ಏನೇನಿದೆ ಅನ್ನೋದನ್ನು ಟೇಕ್ ಅ ಲುಕ್. ಇದು ಏನೇನು ನಮ್ಮೂರ ಕಡೆ ಏನು ಹೇಳ್ತಾರೆ ಅಂತ ಪರಿಚಯ ಮಾಡಿಸ್ತೀನಿ. ಇದನ್ನು ಹೊದ್ಲುಂಡೆ ಅಂತ ಹೇಳ್ತಾರೆ, ಇದನ್ನು ಎಳ್ಳುಂಡೆ ಅಂತ ಹೇಳ್ತಾರೆ. ಇದು ಪಂಚಕಜ್ಜಾಯ, ಬೆಲ್ಲದಲ್ಲಿ ಮಾಡಿರೋದು. ಇದು ಸಕ್ಕರೆಯಲ್ಲಿ ಮಾಡಿರೋ ಪಂಚಕಜ್ಜಾಯ. ಇದು ಬಾಳೆಹಣ್ಣಿನ ಪಾಯಸ. ಇದು ಕೋಸಂಬರಿ, ಇದನ್ನು ಹಸಿ ಅಂತಾರೆ. ಬೇಸಿಕಲಿ ಕೋಸಂಬರಿಗೆ ನೀವು ಕಾಯನ್ನು ಹಾಕಿದ್ರಿ ಅಂತಂದರೆ ಅದನ್ನು ಊಟದ ಜೊತೆ ಕಲಿಸ್ಕೊಂಡು ತಿನ್ನಬಹುದು. ಇದು ರವೆ ಬಜೆ, ಇದು ಪುರಿ. ಹಾಗೆ ಇದು ಗಣಪತಿಗೆ ಪ್ರೀತಿಯಾಗಿರೋ ಮೋದಕ. ಇದನ್ನ ಸುಕ್ಳುಂಡೆ ಅಂತ ಕರೀತಾರೆ. ಇದನ್ನ ಅತ್ರಸ ಅಂತ ಕರೀತಾರೆ, ಬಟ್ ಬೆಂಗಳೂರು ಕಡೆ ಇದನ್ನ ಕಜ್ಜಾಯ ಅಂತ ಕರೀತಾರೆ. ಇದು ನಮ್ಮ ಕಡೆ ಕರ್ಜಿಕಾಯಿ, ಬೆಂಗಳೂರು ಕಡೆ ಇದನ್ನು ಕೂಡ ಕಜ್ಜಾಯ ಅಂತಾನೆ ಕರೀತಾರೆ. ನೆಕ್ಸ್ಟ್ ಇಲ್ಲಿ ಮತ್ತೇನಿದೆ ಅಂತಂದ್ರೆ ಇದನ್ನ ವಡೆ ಅಂತ ಹೇಳಿದ್ರೆ ಇದು ಎಲ್ರಿಗೂ ಗೊತ್ತು, ಎಲ್ಲ ಕಡೆ ಇದನ್ನ ಚಕ್ಲಿ ಅಂತಾನೆ ಕರೀತಾರೆ. ಇದು ಅನದರ್ ಟೈಪ್ ಆಫ್ ವಡೆ. ಇದನ್ನ ಪೂಜೆಗೆ ಅಂತ ಮಡಿಯಲ್ಲಿ ಮಾಡಿರೋದು. ಇದು ಏನಪ್ಪ ಅಂತಂದ್ರೆ ಚಕ್ಲಿಯನ್ನ ಜಾಸ್ತಿ ಕರಿಯದೆ ಸ್ವಲ್ಪ ಸಾಫ್ಟ್ ಆಗಿರುವಾಗಲೇ ತೆಗೆಯೋದು. ಇದನ್ನ ಹಾಂಬ್ಳೆ ಅಂತ ಕರೀತಾರೆ. ನೆಕ್ಸ್ಟ್ ಇದು ಹಾಗಲಕಾಯಿ ಪಲ್ಯ. ಇದನ್ನ ಏನೋ ಈ ಪೂಜೆ ಟೈಮಲ್ಲಿ ಮಾಡಲೇಬೇಕಂತೆ. ಸದ್ಯಕ್ಕೆ ಇಷ್ಟು ರೆಡಿ ಇದೆ. ವರ್ಚುವಲಿ ನೀವೆಲ್ಲರೂ ಬಂದು ನಮ್ಮನೆಗೆ ಊಟ ಮಾಡಿಕೊಂಡು ಹೋಗಬಹುದು. ಗಣಪತಿ ಬಪ್ಪ ಮೋರೆಯ, ಮಂಗಲ ಮೂರ್ತಿ ಮೋರೆಯ. ಜಯ ಬಜರಂಗಬಲಿ. ವೆಲ್ಕಮ್ ಟು ಕದಂಬರನಾಡು ವನವಾಸಿ. ಕದಂಬರ ನಾಡಾಗಿರುವಂತಹ ಬನವಾಸಿಗೆ ಸ್ವಾಗತ ಸುಸ್ವಾಗತ. ಸೊ ಇದ್ರ ವಿಶೇಷತೆ ಏನು ಅನ್ನೋದನ್ನ ನಿಮಗೆ ಈಗಾಗಲೇ ಕೆಲವೊಂದಷ್ಟು ವಿಚಾರ ಅನ್ನೋದು ಗೊತ್ತಿರಬಹುದು.
ಸೊ ಮೊಟ್ಟ ಮೊದಲೇದಾಗಿ ಕನ್ನಡವನ್ನು ಹಾಗೆ ಕನ್ನಡ ಭಾಷೆಯನ್ನು ಕರ್ನಾಟಕ ರಾಜ್ಯದಾದ್ಯಂತ ಒಂದು ಆಡಳಿತ ಭಾಷೆ ಅಂತ ಮಾಡಿದವರಲ್ಲಿ ಕದಂಬರು ಮೊಟ್ಟ ಮೊದಲೇದಾಗಿ ಬರ್ತಾರೆ. ಚೋಟುಗಳ ಇರೋ ಇರೋ ಶೂಟ್ ಆಗ್ತಾ ಇದೆ ಇರೋ. ಈ ಪ್ಲೇಸ್ಗೆ ಸಂಬಂಧಪಟ್ಟ ಹಾಗೆ ಹಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಒಂದು ಅಮೇಝಿಂಗ್ ವ್ಲಾಗ್ ಬರುತ್ತೆ. ವೇಟ್ ಫಾರ್ ಇಟ್. ಹಲೋ, ಇವತ್ತು ಡೇಟ್ ಬಂದು 20th ಸೆಪ್ಟೆಂಬರ್. ಇವತ್ತು ಗೌರಿ ವಾಪಸ್ ಹೋಗೋ ದಿನ ಅಂತ ಕರೀತಾರೆ. ಗಣೇಶ ಚತುರ್ಥಿ ನಂತರ ದಿನ ಅಲ್ಲ, ಇಲಿ ಪಂಚಮಿ ಅಂತ ಹೇಳ್ತಾರೆ. ಇಲಿ ಪಂಚಮಿ ದಿವಸವ ಇದ್ರ ತಂಬಳಿ ಮಾಡಿ ಹುರಿದು ತುಪ್ಪದ ಜೊತೆ ತಿಂದ್ರೆ ಇಲಿ ಎಂಜಲ ತಿಂದರೂ ಸಹ ನಮಗೆ ಸೈಡ್ ಇಫೆಕ್ಟ್ ಆಗೋದಿಲ್ಲ ಅಂತ ಹಳೆ ಕಾಲದಿಂದನೂ ಪ್ರತೀತಿ ಇದೆ. ನಾ ಪ್ರತಿ ವರ್ಷನೂ ಇದರ ವರ್ಷಕ್ಕೊಂದಿನ ಈ ಥರ ಮಾಡಿ ಕ್ಲೀನ್ ಮಾಡಿಬಿಟ್ಟು ಜೀರಿಗೆ ತುಪ್ಪ ಆಮೇಲೆ ಎಲೆ ಎಲ್ಲ ಫ್ರೈ ಮಾಡಿ ಕೊಬ್ಬರಿ ಜೊತೆ ರುಬ್ಬಿ ಬಿಟ್ಟು ತಂಬಳಿ ಮಾಡಿ ತಿಂತೀನಿ. ಓಕೆ, ಇದ್ರಿ ಅಂತ ಮಾಡೋವು ಗೌರಿ ಕೊಟ್ಟುಕಳ್ಸಲ್ಲ ಮಕ್ಕಳ ಕಾಯಿ. ಗೌರಿ ಹೋಗುವಾಗ ಬುಂದಿ ಕಾಳು ಕೊಡ್ಲೇಬೇಕು. ಒಂದು ಸ್ವಲ್ಪ ತೆಗೆದಿಡವು ಮಡಿಯಲ್ಲಿನ ನೈವೇದ್ಯ ಮಾಡೋದನ್ನ ತೆಗೆದು. ಇವತ್ತು ನಾನು ಹಬ್ಬ ಮುಗಿಸಿ ನಿಮ್ಮೆಲ್ಲರನ್ನ ಇನ್ನೊಂದು ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬೈ ದ ವೇ, ಯಾರು ವೀಕ್ಲಿ ಬ್ಲಾಗನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಡೂ ಚೆಕ್ ಔಟ್ ಮೈ ಉತ್ತರ ಕನ್ನಡ ವ್ಲಾಗ್. ಅದರಲ್ಲಿ ಇವತ್ತು ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದ್ರ ಡೀಟೇಲ್ಡ್ ಅಮೇಝಿಂಗ್ ಕಾಂಟೆಂಟ್ ಇರುತ್ತೆ. ಡೂ ಚೆಕ್ ದ್ಯಾಟ್ ಆಲ್ಸೋ. ಇದು ಮೊದಲು ಬರುತ್ತಾ ಅದು ಮೊದಲು ಬರುತ್ತಾ, ಐ ಹ್ಯಾವ್ ನೋ ಐಡಿಯಾ, ಬಟ್ ಎರಡೂ ನೋಡಿ. ಓಕೆನಾ, ಲೆಟ್ಸ್ ಗೋ. ಬೈ ದ ವೇ, ನಮ್ಮ ಉತ್ತರ ಕನ್ನಡದಲ್ಲಿ ತುಂಬ ಹಿಡನ್ ಜೆಮ್ಸ್ ಇದೆ, ಬಟ್ ಅದು ಆದಷ್ಟು ಲೆಸ್ ಎಕ್ಸ್ಪ್ಲೋರ್ಡ್ ಆಗೇ ಇರಲಿ ಅಂತ ನನ್ನ ಒಂದು ವಿಶ್. ಏನಕ್ಕೆ ಅಂತಂದರೆ, ಕಮರ್ಷಿಯಲ್ ಆಗ್ತಾ ಆಗ್ತಾ ಅಲ್ಲಿ ಒಂದು ಗಲೀಜ್ ಮಾಡೋಕ್ಕೆ ಶುರು ಮಾಡ್ತಾರೆ. ಇದ್ರದ್ದೊಂದು ವೈರಲ್ ವೀಡಿಯೋವನ್ನು ನೋಡಿರ್ತೀರ, ಸಹಸ್ರಲಿಂಗದಲ್ಲಿ ಏನಾಗಿತ್ತು ಅಂತ. ಇಂಥ ಪ್ಲೇಸಸ್ಗೆ ಬರ್ತೀರಾ ಅಂತಂದರೆ ರೆಸ್ಪಾನ್ಸಿಬಿಲಿಟಿಯಿಂದ ಬಂದು ಹೋಗಿ ಅಷ್ಟೇ. ಅಗೇನ್ ಒಂದು ಬ್ರ್ಯಾಂಡ್ ಶೂಟ್ ನಡೀತಾ ಇದೆ. ಮಧ್ಯದಲ್ಲಿ ನಮ್ಮದು ಮಷ್ಕಿರಿ ಅನ್ನೋದು ಇದ್ದೇ ಇರುತ್ತೆ. ಸೊ ಕೆಲವು ಜನರಿಗೆ ಅನಿಸ್ಬಹುದು ಕ್ಯಾಮ್ರಾ ಮುಂದೆ ಎಷ್ಟು ಮಷ್ಕಿರಿ ಮಾಡೋದು ಎಷ್ಟು ಈಸಿ, ಎಷ್ಟು ಆರಾಮ್ ಅಂತ. ಇಟ್ಸ್ ನಾಟ್ ಈಸಿ. ಕೆಲವೊಂದು ಸತಿ ತುಂಬ ಅಂದರೆ ತುಂಬ ಪಬ್ಲಿಕಲ್ಲಿ ಶೈ ಫೀಲ್ ಆಗುತ್ತೆ. ಹಲೋ, ಗುಡ್ ಮಾರ್ನಿಂಗ್. ಇವತ್ತು ಗುರುವಾರ, ಡೇಟ್ ಬಂದು 21st. ಇವತ್ತು ನಿಮ್ಮನ್ನು ನಾನು ಒಂದು ವರ್ಲ್ಡ್ ಫೇಮಸ್ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಥ್ಯಾಂಕ್ ಮೀ ಲೇಟ್. ಅತ್ಲ ಬದಿ ಹೋಗ್ತೊಳತ್ತು ನೋಡ್ಕೆ. ಹೌದು, ಹೆಂಗ ಅಲ್ಲ ಇಲ್ಲಿ ಇಲ್ಲಿ ಎಂದ ಹೆಂಗೆ. ಜೋಗ್ ಫಾಲ್ಸ್, the world famous ಜೋಗ್ ಫಾಲ್ಸ್ for you guys. ಮೇಲೆ ಕೆಳಗೆ ಮಾಡೋದಿಲ್ಲ. ಈಗ ಮಾಡ್ಬೇಕಾದ್ರೆ ಓಕೆ, ಇವಾಗ ಒಂದು ಅಡಿಷ್ನಲ್ ಪ್ಲೇಸನ್ನು ತೋರಿಸ್ತೀನಿ. ನನ್ನ ಅಜ್ಜನ ಮನೆ ಇದು, ಅಂದರೆ ಅಮ್ಮನ ಅಪ್ಪನ ಮನೆ. ಇಲ್ಲಿ ಜಾನು ಮರಿಗಳು ಇದ್ದಾವೆ. ಉಣ್ಣುಕೊಂಡು ಕೊಟ್ಟಿಗೆ ಅಂತಂದರೆ ಊರ ಕಡೆದು ಹಿಂಗಿರುತ್ತೆ. ಬಾ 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 ಎಂದು ಮಾಡ್ತೀನಿಲ್ಲ. ಬಾ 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 ಗುಂಡು. A few moments later. ಹಯೋನ್ ವಿಮಲ್, ಹಯೋನ್ ವಿಮಲ್. ಎಂತದೆ ಎಂತದೆ ಏನು ಅಂತ ಎಂತ ಎಂತ ಎಂತ. ವಾಪಸ್ ಮನೆಗೆ ಬಂದು ನಮ್ಮೂರಿನ ಗದ್ದೆದೆಲ್ಲ ಫುಲ್ ಫೂಟೇಜಸನ್ನು ಒಂದು ವ್ಲಾಗ್ಗೆ ಅಂತ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಆಯಿತಾ. ಇಟ್ಸ್ ಸೋ ಬ್ಯೂಟಿಫುಲ್ ಆ್ಯಂಡ್ ಎಂಥ ಸೀನಿಕ್ ಬ್ಯೂಟಿ ಇದೆ, ಎಂಥ ನೇಟಿವಿಟಿ ಬ್ಯೂಟಿ ಇದೆ, ಎಂಥ ಫೀಲ್ ಎಟ್ ಹೋಮ್ ಅಂತ ಹೇಳ್ತಾರಲ್ವ. ನಂಗೆ ಮಾತ್ರ ಅಲ್ಲ, ನಿಮಗೂ ಹಾಗೆ ಅನಿಸುತ್ತೆ.
ಐ ಆಮ್ ಜಸ್ಟ್ ವೇಟಿಂಗ್ ಫಾರ್ ದ್ಯಾಟ್ ವ್ಲಾಗ್ ಆಲ್ಸೋ. ಅಂದರೆ ನಾನು ಆಡಿಯನ್ಸ್ ಆಗಿ ವೇಟ್ ಮಾಡ್ತಾ ಇದ್ದೀನಿ. ಸೊ ಯಾ, ಈಗ ನೋಡ್ತಾ ಚೂರು ಹೈಲೈಟ್ಸನ್ನು ತೋರಿಸ್ತಾ ಇದ್ದೀನಿ ಏನೇನು ಶೂಟ್ ಮಾಡಿದ್ದೀನಿ ಅಂತ. ಬಟ್ ದ್ಯಾಟ್ ಈಸ್ ಗೋಯಿಂಗ್ ಟು ಬಿ ಅಮೇಝಿಂಗ್, ಓಕೆನಾ? ಹಲೋ, ಇವತ್ತು ಡೇಟ್ 22 ಸೆಪ್ಟೆಂಬರ್. ಈಗ ನಾನು ಎಲ್ಲಿಗೆ ಹೋಗ್ತಿದ್ದೀನಪ್ಪ ಅಂತಂದರೆ ಶಿರಸಿ ಮಾರಿಕಾಂಬೆಯ ಸನ್ನಿಧಿಗೆ. ಯೂಶ್ವಲ್ ಆಗಿ ನಾನು ಶಿರಸಿಗೆ ಬಂದೆ ಅಂತಂದರೆ ಒಂದು ಸತಿ ದೇವಿಗೆ ಥ್ಯಾಂಕ್ಸ್ ಅಂತ ಹೇಳೋಕ್ಕೆ ಹೋಗ್ತೀನಿ, ಐ ಲವ್ ಯು ಅಂತ ಪರ್ಸ್ನಲಿ ಹೇಳೋಕ್ಕೆ ಹೋಗ್ತೀನಿ. ಸೊ ಲೆಟ್ಸ್ ಗೋ. ಬೈ ದ ವೇ, ಯಾರು ಮಾರಿಕಾಂಬಾ ಟೆಂಪಲನ್ನು ನೋಡಿಲ್ಲ, ಪೂರ್ತಿ ಸಿಗ್ನಿಫಿಕೆನ್ಸನ್ನು ಹೇಳಿದ್ದೀನಿ ನಾನು. ಸೊ ಅದನ್ನು ಚೆಕ್ ಮಾಡಿ ಐ ಕಾರ್ಡಲ್ಲಿ ಕೊಡ್ತಿದ್ದೀನಿ. ನಾವು ಲೆಟ್ಸ್ ಗೋ. That's all about ವೀಕ್ಲಿ ವ್ಲಾಗ್. ಐ ಹೋಪ್ ಈ ಒಂದು ವೀಕ್ಲಿ ವ್ಲಾಗನ್ನು ಸಖತ್ ನೀವು ಎಂಜಾಯ್ ಮಾಡಿರ್ತೀರ. ಊರು, ಬೆಟ್ಟ, ಬಾಣ, ಊರ ಕಡೆ ತಿಂಡಿ, ನೇಟಿವಿಟಿ ಇದೆಲ್ಲದಕ್ಕೂ ಕನೆಕ್ಟ್ ಆಗಿರ್ತೀರ. ಐ ಲವ್ ಡೂಯಿಂಗ್ ದಿಸ್. ಸೊ ಐ ಹೋಪ್ ಯು ಗೈಸ್ ಆಲ್ಸೋ ಎಂಜಾಯ್ಡ್ ವಾಚಿಂಗ್ ದಿಸ್. ಪ್ಲೀಸ್ ಡೂ ಕಾಮೆಂಟ್ ನಿಮ್ಮ ಫೇವ್ರೇಟ್ ಪೋರ್ಷನ್ ಯಾವುದಿತ್ತು ಅಂತ ಈ ವ್ಲಾಗ್ನಲ್ಲಿ. ಸೊ ವೀಕ್ಲಿ ವ್ಲಾಗನ್ನು ನೆಕ್ಸ್ಟ್ ಟೈಮ್ ನೋಡೋವರೆಗೂ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಡೂ ಸಬ್ಸ್ಕ್ರೈಬ್ ಮೈ ಚಾನಲ್, ಲೈಕ್, ಕಮೆಂಟ್, ಶೇರ್ ಆ್ಯಂಡ್ ಡೂ ವಾಟ್ ಎವರ್ ಎಲ್ಸ್ ಯು ವಾಂಟ್ ಟು ಡೂ, ಬಟ್ ಓನ್ಲಿ ಗುಡ್ ಇಂಟೆನ್ಷನ್ಸ್. ಟೇಕ್ ಕೇರ್, bye-bye until next Friday 8 p.m. sharp. See you again. Bye-bye guys.